ಅವರು ಬಡತನದಿಂದ ಬಂದವರು ಮೇಲೆ ಕಾಲು ಬಿದ್ದು ನೀರು ಕುಡಿದು ಹೋಗ್ತಾರೆ ಜನರು ಅವರೇ ನಾವು ಗೆಲಸೋಂ ಬರ್ತೀವಿ ಒಳ್ಳೇದು ಮಾಡಿದ್ದಾರೆ ಇಲ್ಲ ಅಂತಿಲ್ಲ ಯಾರು ನಿರಾಣಿ ಸಾಹೇಬರು ನಿರಾಣಿ ಸಾಹೇಬರು ಬರ್ತಾರೆ यूट्यूब सब्सक्राइब आगे फेसबुक फॉलो वेबसाइट लॉगिन आगे कंप्लीट न्यूज़ ओदी मने मंदियल्ल प्रतिदिन जीनी मोळके कट्टिद काळिन पौडर आहार सेविसि डबल एनर्जी पडियिरि याकंद्रे मोळके कट्टिद काळिन आहार देहक्के 100% पोषकांश ओदगिसुत्ते हाय हेलो नमस्कार वीक्षकरे कर्नाटक टीविगे स्वागत नावु बागलकोटे जिले बीळगी विधानसभा क्षेत्रदल्लिद्देवे जनाभिप्राय संग्रह के बंद क्षेत्र बीळगी विधानसभा क्षेत्र मुरुगेश निराणि सचिव हिंदे यडियूरप्पा सी एम स्थानदिंद केळगडे इळिसबेकाद्रे आगे इन्नेनु सी एम आगिबिडतारे मुरुगेश आर निराणि अन्नो ओंदु चर्चे आगित्तु निराणि कर्नाटकद मुंदिन मुख्यमंत्री आग्तारे अन्नो ओंदु कुतूहल चर्चे एल्लवू आगित्तु आदरे कोने क्षणदल्लि निराणि सी एम पट्टवन्न तप्पितु निराणिगे सी एम पट्ट कई तप्पितु मत्ते एलेक्षन बर्ता इदे निराणि मत्ते बीजेपी अभ्यर्थी बीळगी विधानसभा क्षेत्र के कांग्रेस गोंदल इदे जे टी पाटील एस आर पाटील हीगे साकष्टु मंदि आकांक्षिगळ पट्टि जास्तिने इदे हागिद्रे बन्नि बीळगी विधानसभा क्षेत्रदल्लि हेगिदे चुनावणा अखाड हेगिदे जन एनु हेळ्तारे मुरुगेश निराणि अवरु ई क्षेत्रवन्न अभिवृद्धि माडिदर एनिदे जनाभिप्राय बनी जनर हर कतना तक ये नावी बीळगी क्रास्ल बनी मतना जन ऐन हेतर हेगे चुनाव कण रंगेरिया बीळगी क्षेत्र हेगे मतड़ोण सर निम्स शब्बीर शब्बीर ऐनमी आटो ओडते आटो ओडतीरा सो एलेक्षन बर्तिदे हेंगे बीळगी क्षेत्र अभिवृद्धि आगदिया आगे आगे निम्म मुरुगेश निराणि मंत्री हाँ नेक्स्ट गेल्तार वोट हाँतीरा हाँतीवल सो कांग्रेस अभ्यर्थी निराणि क्षेत्र बीळगी विधानसभा क्षेत्र चलो कांग्रेस जे टी पाटील जे टी पाटील टिकेट पाटील ननगे अंतिदर अजय कुमार सर केल्तिदारे जे टी पाटील निराणि साहेब्रु बीजेपी सिकल आगे मंत्री आगे नेक्स्ट सी एम बेरे आगे सी एम आकार गल फैट अंतर हाक आनंद सर आनंद ना आटो ओडस्ती सर आटो ओडस्ती हे क्षेत्र वातावरण बीळगी क्षेत्र वातावरण आटो ओडसोर कल जन मनोर मन इलादारे और मन माड़ी साहेबर और ना गेलसोन बर्ती बड़ जन नोड़ मत उल्क जन एो जन दुडको कूलिकार जन इलांत बट आज नौकरी वस्तु जन जास्ती कूलिकार जन कड़ी आो जन दुडको सहाय ना निराणि साहेब नमस्कार निराणि साहेब तो बीजेपी निंतर हाँ नेक्स्ट सीएम अभ्यर्थी अंत प्रोजेक्ट सीएम अभ्यर्थी आगे आगे निराणि साहेब गेलिस्तीरा नीवु आगतारे सर सो ऐनेल्ल आगिदे अभिवृद्धि आगिदे क्षेत्र अभिवृद्धि आगिदे ओळ्ळेदु माडिदारे इल्ल अंतिल्ल बट ದೊಡ್ಡ ದೊಡ್ಡ ಏನು ಫಂಕ್ಷನ್ ಮಾಡ್ತಾರಲ್ಲ ಎಲೆಕ್ಷನ್ ಟೈಮಲ್ಲಿ ಆ ಫಂಕ್ಷನ್ ಮಾಡೋಕ್ಕಿಂತ ಬರ ಜನರಿಗೆ ಒಂಚೂರು ಸಹಾಯ ಮಾಡಿದ್ರೆ ಯಾರಾದರೂ ನೆನೆಸ್ತಾರೆ ಅವರಿಗೆ ಕಾಲು ಬಿದ್ದು ನೀರು ಕುಡಿದು ಹೋಗ್ತಾರೆ ಜನರು ಇನ್ನು ಸಹಾಯ ಮಾಡಬೇಕು ಇನ್ನು ಸಹಾಯ ಮಾಡಬೇಕು ಎಲ್ಲರಿಗೆ ಬರ ಜನರಿಗೆ ಸಹಾಯ ಮಾಡಬೇಕು ಅವರು ಬಡತನದಿಂದ ಬಂದವರು ಮೇಲೆ ಯಾರು ನಿರಾಣಿ ಸಾಹೇಬರು ಇವಾಗ ಬಡತನ ಜನರಿಗೆ ಅವರು ಮೇಲೆ ತರಬೇಕು ಅದು ನಮ್ಮದು ಅಬ್ಬೆ ಅಬ್ಬೆಂತರ ಸೋ ನಿರಾಣಿ ಅವರು ನೀವು ಗೆಲ್ಲಿಸ್ತೀರಾ ಗೆಲ್ಲಿಸಿ ಗೆಲ್ಲಿಸಿ ಸರ್ ಸರ್ ಹೆಸರು ಮುತ್ತು ಜಂಬಿಗಿರಿ ಇದೇ ಕ್ಷೇತ್ರದವರ ಹೌದು ಯಾವರು ಸರ್ ಇದೆ ಬೀಳಿಗೆ ಕ್ರಾಸ್ ಅನ್ನ ಬೀಳಿಗೆ ಕ್ರಾಸ್ ಅನ್ನ ಸೋ ಹೆಂಗಿದೆ ಬೀಳಿಗೆ ಕ್ಷೇತ್ರ ನಿರಾಣಿ ಸಾಹೇಬರು ಬರ್ತಾರೆ ಬರ್ತಾರಾ ಹಾ ಗೆಲ್ತಾರಾ ಹಾ ಗೆಲ್ತಾರೆ ಅಭಿವೃದ್ಧಿ ಆಗಿದೆಯಾ ಕ್ಷೇತ್ರ ಮಾಡ್ಯಾರ ರೀ ಏನೆಲ್ಲ ಆಗಿದೆ
ಈಗ ಈಗ ಮಾಡ್ಯಾರ ರೀ, ಇನ್ನೂ ಮಾಡ್ಬೇಕು. ಚಿಕ್ಕ ಸಂಗಮದ ಒಂದು ಮಾಡಿದ್ರೆ ಅಂದ್ರೆ ಅನುಕೂಲ ಆಗತ್ತೆ ನಮ್ಗೆ. ಯಾವುದು ಚಿಕ್ಕ ಸಂಗಮದ ರೀ? ಇಲ್ಲಿ ಒಂದು ದೇವಸ್ಥಾನ ಚಿಕ್ಕ ಸಂಗಮ, ಆ ದೇವಸ್ಥಾನ ಮಾಡ್ಬೇಕಂತ ಹೇಳಿ ನಮ್ದು ಮಾಡ್ಬೇಕು. ರೋಡೆಲ್ಲ ಚೆನ್ನಾಗಿದೆ, ಎಲ್ಲ ರೋಡ್ ಚಲೋ, ಕುಡಿಯೋ ನೀರು, ವ್ಯವಸಾಯಕ್ಕೆ ನೀರು. ಅದು ಹೊರಗಿಂದ ಗೊತ್ತಿಲ್ಲ ರೀ, ನಮ್ಮಲ್ಲಿ ಇಲ್ಲಿ ನೀರು ಮಾತ್ರ ಎಲ್ಲ ಬರೋಬ್ಬರಿ ಇದಾವ ರೀ. ಬರೋಬ್ಬರಿ ಹಾಂ, ಹೊರಗಿಂದ ಭೂಮಿ ಆಗಿಂದ ನಮಗೆ ಗೊತ್ತಾಗಲ್ರಿ, ಹೊರಗೆ ಅಡ್ಡಾಡಂಗಿಲ್ಲ ನಾವು. ಸಾಹೇಬ್ರು ಮಾತ್ರ ಕೆಲಸ ಈಗ ಹೋದ್ರು ಬರ್ರಿ ಅಂತೇಳಿ ಕುಂಡಿಸಿ ಮಾತಾಡಿ ಕಳಿಸ್ತಾರೆ ನಮಗೆ. ಮಾತ್ರ ಕಳಿಸ್ತಾರೆ ಹಾಂ, ಹೇಳ್ತಾರೆ ಅವ್ರು. ಮಾ ಹಿಂಗೆ ಯಾವುದೋ ಕೆಲಸಕ್ಕೆ ಹೋದ್ರು ರೆಸ್ಪಾನ್ಸ್ ಮಾಡ್ತಾರೆ ಅವರು. ಹಳ್ಳಿಗಳೆಲ್ಲ ಚೆನ್ನಾಗಿದಾವ? ಹಾಂ, ಹಳ್ಳಿನೂ ಚಲೋ ಅದಾವ. ಈಗ ಎಲೆಕ್ಷನ್ ಬರ್ತಿದೆ, ಬಿ ಜೆ ಪಿಯಿಂದ ನಿರಾಣಿ ಅವರೇ ಕಂಟೆಸ್ಟ್ ಮಾಡ್ತಾರೆ. ಹೌದು ಹೌದು. ಕಾಂಗ್ರೆಸ್ನಿಂದ ಇನ್ನು ಗೊತ್ತಿಲ್ಲ ಯಾರು ಅಂತ, ಜೆ ಟಿ ಪಾಟೀಲ್ ಕೇಳ್ತವ್ರೆ, ಎಸ್ ಎಲ್ ಪಾಟೀಲ್ ಕೇಳ್ತವ್ರೆ, ಮತ್ತೆ ಇವರು ಅಜಯ್ ಕುಮಾರ್ ಸರ್ ಕೇಳ್ತಾರೆ, ಇವರೊಬ್ರು ಕೇಳ್ತಾರೆ. ಅಜಯ್ ಇವ್ರ ದೇಸಾಯರು ಹೋತ ಒಬ್ರು ಕೇಳ್ತಾರೆ, ಬಹಳ ಮಂದಿ ಅದಾರ್ರಿ, ಯಾರಿಗೆ ಕೊಡ್ತಾರೆ ಗೊತ್ತಿಲ್ಲ ನಮ್ಗೆ. ಬಿ ಜೆ ಪಿಯಿಂದ ನಿರಾಣಿ ಅವ್ರು ಗೆಲ್ತಾರೆ. ಹೌದು ಹೌದು. ನಿಮ್ಮ ಹೆಸರು? ಗ್ಯಾನೇಶ್ ಅಂತ ಹೇಳಿ. ಗ್ಯಾನೇಶ್, ಗ್ಯಾನೇಶ್ ಅಳೂರ್. ಏನ್ ಮಾಡ್ತೀರಾ? ನಾವು ಬಿಸ್ನೆಸ್. ಬಿಸ್ನೆಸ್ ಹೆಂಗಿದೆ ಕ್ಷೇತ್ರ? ಕ್ಷೇತ್ರ ಏನು ಅಭಿವೃದ್ಧಿ ಆಗಿಲ್ಲ ಸರ್. ಇನ್ನು ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗಬೇಕು, ಆದರೆ ಈ ಸಲ ನಮಗೆ ಕಾಂಗ್ರೆಸ್ ಬರಬೇಕು. ಜೆ ಟಿ ಪಾಟೀಲ್ ಸರ್. ಯಾಕೆ ಯಾಕೆ ಕಾಂಗ್ರೆಸ್ ಬರಬೇಕು? ಅವ್ರ ಮನೇನು ಇಲ್ಲೇ ಇದೆ. ಜೆ ಟಿ ಪಾಟೀಲ್ ಟಿಕೆಟ್ ಸಿಗುತ್ತಾ? ಟಿಕೆಟ್ ಸಿಗಲಿ ಬಿಡಲಿ. ಅಲ್ಲ, ಕಾಂಗ್ರೆಸ್ ಅಲ್ಲಿ ಟಿಕೆಟ್ಗೆ ಫೈಟ್ ನಡೀತಾ ಇದೆ. ಹಾಂ, ನಡೀತಾ ಇದೆ. ಎಲೆಕ್ಷನ್ ಹೆಂಗೆ ಗೆಲ್ತಾರೆ ಅಂತ? ಇಲ್ಲ, ಜೆ ಟಿ ಸರ್ಗೆ ಸಿಗುತ್ತೆ ಸರ್. ಏನು ಅಷ್ಟೊಂದು ಕಾನ್ಫಿಡೆನ್ಸು? ಇಲ್ಲ, ಅವ್ರಿಗೆ ಕೊಡ್ತಾರೆ, ಅವ್ರಿಗೆ ಕೊಟ್ಟರೆ ಮಾತ್ರ ಫೈಟ್ ಆಗುತ್ತೆ. ಇಲ್ಲಿ ಬೇರೆದವ್ರು ಕೊಟ್ಟರೆ ಫೈಟ್ ಆಗಲ್ಲ. ಬೇರೆಯವ್ರು ಕೊಟ್ಟರೆ ನಿರಾಣಿ ಗೆಲ್ತಾರೆ? ಹಾಂ, ನಿರಾಣಿ ಅವ್ರು ಗೆಲ್ತಾರೆ ಸರ್. ಜೆ ಟಿ ಪಾಟೀಲ್ ಕೊಟ್ಟರೆ ಮಾತ್ರ ಫೈಟು? ಫೈಟ್ ಆಗುತ್ತೆ. ಏನಾಗಬೇಕು ಕ್ಷೇತ್ರಕ್ಕೆ ಇನ್ನೂ? ಇಲ್ಲಿ ಹಳ್ಳಿಗಳೊಳಗೆ ಏನೋ ಇಂಪ್ರೂವ್ಮೆಂಟ್ ಇಲ್ಲ ಸರ್. ಬರೀ ಸ್ಟ್ರೀಟ್ ಲೈಟ್ ಮಾಡಿದ್ಬಿಟ್ರೆ ಯಾವ ವರ್ಕ್ನೇ ಆಗಿಲ್ಲ. ಇಲ್ಲಿ ಏನೂ ರೋಡ್ ಆಗಿಲ್ಲ, 5 ವರ್ಷದಿಂದ ಯಾವ ವರ್ಕ್ನೇ ನಾವು ನೋಡಿಲ್ಲ. 2013 ರೋಡ್ಗಳು ಇವು. ಹಾಂ, ಇಲ್ಲಿ ಏನೂ ವರ್ಕ್ ಯಾವ ವರ್ಕ್ ಆಗಿಲ್ಲ ಸರ್. ಈಗ ನಿರಾಣಿ ಅವ್ರು ಇನ್ನೂ ಡೆವಲಪ್ಮೆಂಟ್ ಮಾಡಬೇಕು ಜೆ ಟಿ ಪಾಟೀಲ್ ಅಂತ ಹೇಳಿದ್ದೀರಾ ನೀವು ಕಾಂಗ್ರೆಸ್ನಿಂದ? ಹಾಂ.